ರಾಷ್ಟ್ರಕವಿ ಕುವೆಂಪು ರಚಿಸಿರುವಂಥ ಜಯ ಭಾರತ ಜನನಿಯ ತನುಜಾತೆ ಎಂಬ ಗೀತೆಗೆ ಹೊಸ ಮೆರುಗನ್ನು ಹೊಸ ರೂಪವನ್ನು ಕೊಟ್ಟಂಥ ನಟ ನಿರ್ಮಾಪಕ ಉದ್ಯಮಿ ಮಹೇಂದ್ರ ಮುನೋತ್. ಮಹೇಂದ್ರ ಮುನೋತ್ ಕನ್ನಡದ ಬಗ್ಗೆ ಅಪಾರವಾದ ಅಭಿಮಾನವನ್ನು ಇಟ್ಕೊಂಡಿದ್ದಾರೆ. ಈ ಅಭಿಮಾನದಿಂದಲೇ ಈ ಒಂದು ಗೀತೆ ನಿಮಗಾಗಿ ಪ್ರಸ್ತುತಪಡಿಸುತ್ತಿದ್ದಾರೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರಾಷ್ಟ್ರಕವಿ ಕುವೆಂಪು ಅವರ ಸಾಹಿತ್ಯ ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಕರ್ನಾಟಕದ ನಾಡಗೀತೆಯನ್ನು ಕೇಳಿದಾಗ ಮನಸ್ಸಿನಲ್ಲಿ ದೇಶಾಭಿಮಾನ ಮತ್ತು ಆತ್ಮಾಭಿಮಾನ ತುಂಬಿ ತುಳುಕುತ್ತದೆ. ಕೆಲವು ತಿಂಗಳ ಹಿಂದೆ ನಾಡಗೀತೆಯ ಅವಧಿಯನ್ನು ಮೊದಲಕ್ಕಿಂತ ಚಿಕ್ಕದಾಗಿ ಮರುವಿನ್ಯಾಸಗೊಳಿಸಬೇಕು ಅಂತ ಮಾತುಗಳು ಕೇಳಿ ಬರುತ್ತಿತ್ತು. ಅದರ ತಕ್ಕಂತೆ ಅವರು ಖ್ಯಾತ ಸಂಗೀತ ನಿರ್ದೇಶಕರು ನಾಡಗೀತೆಯನ್ನು ಅವರ ಮನಸ್ಸಿಚ್ಛೆಯಂತೆ ಅವರಿಗೆ ಯಾವುದು ಇಷ್ಟ ಇಲ್ಲದ ಸಾಲಗಳನ್ನು ಕಡಿತಗೊಳಿಸಿ ಮರುವಿನ್ಯಾಸ ಮಾಡೇಬಿಟ್ಟರು. ಆ ಗೀತೆಯನ್ನು ಚೌಡಯ್ಯ ಮೆಮೋರಿಯಲ್ ಹಾಲ್ ಕರ್ನಾಟಕ ವೈಭವ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಿದರು. ಅದನ್ನು ಕೇಳಿ ನನ್ನ ಮನಸ್ಸಿಗೆ ತುಂಬ ನೋವು ಉಂಟಾಯಿತು. ಏಕೆಂದರೆ ಮಹಾಕವಿ ಕುವೆಂಪು ಅವರ ಸಾಹಿತ್ಯನ ನವೀಕರಣ ಮಾಡಿದ ಪರಿ ಮಹಾಕವಿಯವರಿಗೆ ಅಪಮಾನ ಮಾಡದಂತಾಗಿದೆ. ಆ ಘಟನೆಯಿಂದ ನನ್ನ ಮನಸ್ಸಿನಲ್ಲಿ ಹೊಸ ಕನಸು ಚಿಗುರಿತು. ಅದೇನೆಂದರೆ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರೋ ಮೂಲ ಪ್ರತಿಯನ್ನು ತೆಗೆದುಕೊಂಡು ಅದಕ್ಕೆ ಅತಿ ಉತ್ತಮವಾದ ಸಂಗೀತ ಸಂಯೋಜಿಸಿ ನಾಡಿನ ಜನತೆಗೆ ಅರ್ಪಿಸೋಣ ಅಂತ. ಈ ನಾಡಗೀತೆ ರಾಷ್ಟ್ರಕವಿ ಕುವೆಂಪು ಅವರ ಸಾಹಿತ್ಯ, ವಿಜಯ ಕೃಷ್ಣ ಅವರ ಸಂಗೀತ, ಗಾಯನ ಅಜಯ್ ವಾರಿಯಾರ್, ಬಿ ಪಿ ಹರಿಹರನ್ದ ನಿರ್ದೇಶನ, ನಾಡಿನ ಸಮಸ್ತ ಜನತೆಗೆ ಗೌರವಾರ್ಪಣೆ. ಇದು ಮಾರುತಿ ಮೆಡಿಕಲ್ಸ್ ಪುಟ್ಟ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸೇವೆ. ಗೋವಿನ ಹಾಲಿಗೆ ಭೇದವಿಲ್ಲ, ರಾಯಣ ಶಿವಾಜಿ ಬೇರೆ ಅಲ್ಲ, ಕನ್ನಡಿಗರ ಸ್ವಾಭಿಮಾನಕ್ಕೆ ಗಡಿ ಇಲ್ಲ, ಕನ್ನಡಿಗರ ದೇಶಾಭಿಮಾನಕ್ಕೆ ಮಿತಿ ಇಲ್ಲ. ನಾನು ರಾಜಸ್ಥಾನದಲ್ಲಿ ಜನಿಸಿ ಬಂದರು, ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ ಸ್ವಾಭಿಮಾನ ಬಿಗುಮಾನ ಎಲ್ಲ ತಾಯಿ ಭುವನೇಶ್ವರಿ ಪಾದಕಮಲ ಸ್ಥಾನವೇ ಆಗಿದೆ. ನಾನು ಕನ್ನಡಿಗನಾಗಿ ಹುಟ್ಟದೇ ಇರಬಹುದು, ಆದರೆ ಕನ್ನಡ ನನ್ನ ಅಸ್ಮಿತೆ. ಎಲ್ಲರಿಗೆ ಶುಭವಾಗಲಿ. ಜಯ ಭಾರತ್ ಮಾತೆ, ಜಯ ಕರ್ನಾಟಕ ಮಾತೆ. Thank you.